ನಮಸ್ಕಾರ ಸ್ನೇಹಿತರೆ, ಕನ್ನಡದ ಕುರುಕ್ಷೇತ್ರ ಚಾನೆಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಈ ಬಾರಿ ಪಿತೃಪಕ್ಷವು ಸೆಪ್ಟೆಂಬರ್ 18ಕ್ಕೆ ಪ್ರಾರಂಭವಾಗಿ ಅಕ್ಟೋಬರ್ 2ನೇ ತಾರೀಕಿಗೆ ಮುಕ್ತಾಯವಾಗುತ್ತದೆ. ಈ ಪಿತೃಪಕ್ಷ ನಡೆಯುವಾಗ ಅಥವಾ ಮಹಾಲಯ ಅಮಾವಾಸ್ಯೆ ಬರುವ ತನಕವೂ ಈ ತಪ್ಪುಗಳು ಮನೆಯಲ್ಲಿ ಆಗಬಾರದು. ಮನೆಯಲ್ಲಿ ಗಂಡು ಮಕ್ಕಳಿಲ್ಲ, ಎಲ್ಲರೂ ನಾವು ಮಹಿಳೆಯರೇ ಇದ್ದೇವೆ. ನಾವು ಹೇಗೆ ಪಿತೃಶಾಂತಿಯನ್ನು ಮಾಡಬೇಕು ಎಂಬ ಪ್ರಶ್ನೆಗೆ ಉತ್ತರ ಹಾಗೂ ಪಿತೃಗಳ ಅನುಗ್ರಹವನ್ನು ಪಡೆಯಲು ನಾವು ಯಾವ ಕೆಲಸಗಳನ್ನು ಮಾಡಬೇಕು ಎಂಬುದನ್ನು ಈ ದಿನದ ಈ ವಿಡಿಯೋದಲ್ಲಿ ಸರಳವಾಗಿ ತಿಳಿಯೋಣ. ಆದ್ದರಿಂದ ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಕೊನೆಯಲ್ಲಿ ನಿಮಗಿಷ್ಟವಾದರೆ ಒಂದೇ ಒಂದು ಲೈಕ್ ಮಾಡಿ. ಹಾಗೆಯೇ ನೀವೇನಾದರೂ ಇನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲವೆಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳುವುದರ ಮೂಲಕ ನಮಗೆ ಇನ್ನಷ್ಟು ವಿಡಿಯೋಗಳನ್ನು ಮಾಡಲು ಸಪೋರ್ಟ್ ಮಾಡಿ. ಸ್ನೇಹಿತರೆ, ದೇವತಾ ಲೋಕದಲ್ಲಿ ಪಿತೃವರ್ಗಕ್ಕೆ ಪ್ರತ್ಯೇಕವಾದ ಸ್ಥಾನ ನೀಡಲಾಗಿದೆ. ಪಿತೃವರ್ಗದವರೆಂದರೆ ಕೇವಲ ಮರಣ ಹೊಂದಿರುವಂತಹ ತಂದೆ ತಾಯಿ ತಾತ ಅಜ್ಜಿ ಮಾತ್ರವಲ್ಲದೆ ಮರಣ ಹೊಂದಿದವರೆಲ್ಲರೂ ಸೂಕ್ಷ್ಮ ರೂಪದಲ್ಲಿ ಆಯಾ ಲೋಕದಲ್ಲಿರುತ್ತಾರೆ. ಪಿತೃಗಣಗಳಲ್ಲಿ 7 ರೀತಿಯ ಗಣಗಳಿವೆ. ಸರ್ವ ಪಿತೃಗಳು ಈ ಭೂಲೋಕಕ್ಕೆ ಬರುವ ಸಮಯವೇ ಈ ಪಿತೃಪಕ್ಷ. ಭೂಲೋಕಕ್ಕೆ ವಾಯು ರೂಪದಲ್ಲಿ ಬಂದ ಪಿತೃಗಳು ದೀಪಾವಳಿ ಅಮಾವಾಸ್ಯೆಯ ತನಕವೂ ಈ ಭೂಲೋಕದಲ್ಲಿಯೇ ವಾಸವಿರುತ್ತಾರೆ ಎಂದು ಶಾಸ್ತ್ರಗಳಲ್ಲಿ ನಂಬಿಕೆ ಇದೆ. ತಮ್ಮ ಗರ್ಭದಲ್ಲಿ ಜನಿಸಿದ ಮಕ್ಕಳು ಅಥವಾ ಅವರ ಕುಟುಂಬಸ್ಥರು ತಮಗಾಗಿ ಆಹಾರವನ್ನು ನೀಡುತ್ತಾರಾ, ತಮ್ಮ ಸ್ಮರಣೆಯನ್ನು ಮಾಡುತ್ತಾರಾ, ಇವರನ್ನು ಹೇಗೆ ಅನುಗ್ರಹಿಸಬೇಕೆಂದು ಈ ಸಮಯದಲ್ಲಿ ಪಿತೃಗಳು ಹೆಚ್ಚಾಗಿ ಆಲೋಚಿಸುತ್ತಾರೆ. ಆದ್ದರಿಂದ ಕುಟುಂಬದ ಸರ್ವತೋಮುಖ ಅಭಿವೃದ್ಧಿಗೆ ಮತ್ತು ಪಿತೃಗಳ ವಿಶೇಷ ಅನುಗ್ರಹಕ್ಕೆ ಈ ತಪ್ಪುಗಳು ಆಗದಂತೆ ನೋಡಿಕೊಳ್ಳಬೇಕು. ಪಿತೃಗಳು ಈ ಪಿತೃಪಕ್ಷ ಸಮಯದಲ್ಲಿ ಯಾವ ರೂಪದಲ್ಲಿ ಕಾಣಿಸಿಕೊಳ್ಳುತ್ತಾರೆಂದು ತಿಳಿಯುವುದಿಲ್ಲ. ಆದ್ದರಿಂದ ಈ ವಿಶೇಷ ಸಮಯದಲ್ಲಿ ಯಾರನ್ನೂ ಕೂಡ ನಿಂದಿಸಬಾರದು. ಹಸಿವು ಎಂದು ನಮ್ಮ ಬಳಿ ಬಂದವರನ್ನು ದೂರ ತಳ್ಳಬಾರದು. ಪ್ರಾಣಿ ಸಂಕುಲ, ಪ್ರಕೃತಿ ಮತ್ತು ಮಾನವ ಸಂಕುಲ ಎಲ್ಲವನ್ನೂ ಮನಸ್ಫೂರ್ತಿಯಾಗಿ ಗೌರವದಿಂದ ಪೋಷಿಸಬೇಕು. ಪಿತೃಗಳು ಈ ಸಮಯದಲ್ಲಿ ನಮ್ಮ ಮನೆ ಬಳಿ ಬಂದು ನಮಗೆ ತರ್ಪಣವನ್ನು ನೀಡುತ್ತಾರಾ, ಶ್ರಾದ್ಧ ಮಾಡುತ್ತಾರಾ ಎಂದು ಎದುರು ನೋಡುತ್ತಾರೆ. ಅವರು ಬಯಸಿದಂತಹ ತರ್ಪಣ ಮತ್ತು ಶ್ರಾದ್ಧ ಕಾರ್ಯಗಳನ್ನು ಮಾಡಿದರೆ ಕಾರ್ಯ ಮಾಡಿದವರ ಸಕಲ ಕೋರಿಕೆಗಳನ್ನು ಕೂಡ ಪಿತೃಗಳು ಬಹಳ ವಿಶೇಷವಾಗಿ ಈಡೇರಿಸುತ್ತಾರೆ ಎಂಬ ನಂಬಿಕೆ ಇದೆ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಎಲ್ಲಾ ದೋಷಗಳಿಗಿಂತಲೂ ಈ ಪಿತೃದೋಷ ಮತ್ತು ಪಿತೃಶಾಪ ಇತ್ತು ಎನ್ನುವುದಾದರೆ ನೀವು ಹೇಗೆ ಜೀವನ ನಡೆಸುತ್ತೇವೆ ಎಂದರೂ ಕೂಡ ನೆಮ್ಮದಿ ಎನ್ನುವುದು ಇರುವುದಿಲ್ಲ. ಸದಾಕಾಲ ಆರೋಗ್ಯದ ಸಮಸ್ಯೆಗಳು, ಹಣದ ಸಮಸ್ಯೆಗಳು ಮತ್ತು ಕಾರ್ಯನಷ್ಟಗಳು ಪದೇ ಪದೇ ಆಗುತ್ತಿರುತ್ತವೆ. ಕುಟುಂಬದಲ್ಲಿ ಕಲಹಗಳು ಕೂಡ ಜಾಸ್ತಿಯಾಗುತ್ತವೆ. ಈ ಪಿತೃಪಕ್ಷ ಸಮಯದಲ್ಲಿ ಪಿತೃಗಳ ಕಾರ್ಯವನ್ನು ಮಾಡದಿದ್ದರೆ ಪಿತೃಗಳು ಶಪಿಸಿ ಹೋಗುತ್ತಾರೆಂದು ನಂಬಲಾಗುತ್ತದೆ. ಆದ್ದರಿಂದ ಈ 15 ದಿನಗಳಲ್ಲಿ ಪಿತೃಶ್ರಾದ್ದ, ಪಿತೃಶಾಂತಿಯನ್ನು ಮಾಡುವುದು ತುಂಬಾ ಅವಶ್ಯಕ. ಪಿತೃಗಳು ಬದುಕಿದ್ದಾಗ ಅವರ ಮಾತುಗಳನ್ನು ಕೇಳದೇ ಇರುವುದು, ಅವರನ್ನು ಸರಿಯಾಗಿ ನೋಡಿಕೊಳ್ಳದೇ ಇರುವುದು ಮತ್ತು ಅವರ ಸತ್ತ ನಂತರ ಅವರಿಗೆ ಸರಿಯಾಗಿ ಶಾಂತಿ ಮತ್ತು ಶ್ರದ್ಧಾ ಕಾರ್ಯಗಳನ್ನು ನಡೆಸದೇ ಇರುವುದು ಹಾಗೂ ಅವರನ್ನು ಎಂದಿಗೂ ಸ್ಮರಿಸದೇ ಇರುವುದು ಪಿತೃಶಾಪ ಮತ್ತು ಅವರ ಕೋಪಕ್ಕೆ ಕಾರಣವಾಗುತ್ತದೆ. ಅವರ ಕೋಪದಿಂದ ಪಾರಾಗಲು ಪಿತೃಶಾಂತಿ, ತರ್ಪಣ ಮತ್ತು ಶ್ರಾದ್ದ ಮಾಡಲು ಆದಷ್ಟು ಪ್ರಯತ್ನ ಮಾಡಬೇಕು. ಬ್ರಾಹ್ಮಣರಿಗೆ ಸ್ವಯಂಪಾಕವನ್ನು ನೀಡಿ ನಿಮ್ಮ ಪಿತೃಗಳ ಹೆಸರನ್ನು ಹೇಳುತ್ತಾ ನಮಸ್ಕಾರವನ್ನು ಮಾಡಿಕೊಳ್ಳಬೇಕು. ಕೊನೆಯ ಪಕ್ಷ ಈ 15 ದಿನಗಳ ಕಾಲ ನಿರಂತರವಾಗಿ ಋಷಿಕೃತ ಪಿತೃಸ್ತೋತ್ರ ಪಾರಾಯಣ ಮಾಡಿದರೂ ಕೂಡ ಬಹಳ ಒಳ್ಳೆಯದು. ಮನೆಯಲ್ಲಿ ಪುರುಷರಿಲ್ಲ, ಅಂದರೆ ಗಂಡು ಮಕ್ಕಳಿಲ್ಲ, ನಾವು ಕೇವಲ ಮಹಿಳೆಯರು ಮಾತ್ರವೇ ಇದ್ದೇವೆ ಎಂಬುವವರು ಕೂಡ ಪಿತೃಶ್ರಾದ್ದ ಮತ್ತು ಪಿತೃತರ್ಪಣವನ್ನು ಮಾಡಲಿಕ್ಕಾಗುವುದಿಲ್ಲ. ಅಂತಹವರು ಕೂಡ ವಿಶೇಷವಾಗಿ ಈ ಪಿತೃಸ್ತೋತ್ರ ಪಾರಾಯಣವನ್ನು ಈ 15 ದಿನಗಳ ಕಾಲ ನಿರಂತರವಾಗಿ ಮಾಡಿಕೊಳ್ಳಬೇಕು. ಅಥವಾ ಕೊನೆ ಪಕ್ಷ ಮಹಾಲಯ ಅಮಾವಾಸ್ಯೆಯ ದಿನವಾದರೂ ಸಹ ಋಷೀಕೃತ ಪಿತೃಸ್ತೋತ್ರ ಪಾರಾಯಣವನ್ನು ಮಾಡಿದರೆ ವಿಶೇಷವಾಗಿ ಪಿತೃಗಳ ಅನುಗ್ರಹ ಪ್ರಾಪ್ತಿಯಾಗುತ್ತದೆ. ಈ 15 ದಿನಗಳ ಕಾಲ ತಪ್ಪದೆ ಬ್ರಹ್ಮಚರ್ಯವನ್ನು ಪಾಲಿಸಬೇಕು. ನಿಷಿದ್ಧ ಆಹಾರಗಳಿಂದ ದೂರವಿರಬೇಕು. ಹೊಸ ಬಟ್ಟೆ, ಹೊಸ ವಸ್ತುಗಳ ಖರೀದಿಯನ್ನು ನಿಮಗಾಗಿ ಮಾಡಬಾರದು. ಪಿತೃಗಳ ಪೂಜೆಗೆ ಮತ್ತು ಶಾಂತಿಗೆ ಮಾತ್ರ ನೂತನ ವಸ್ತ್ರ ಖರೀದಿಯನ್ನು ನೀವು ಮಾಡಬಹುದು. ದಾನ ಮಾಡುವುದಕ್ಕೂ ಕೂಡ ನೀವು ಹೊಸ ಬಟ್ಟೆಯನ್ನು ಖರೀದಿಸಬಹುದು. ಈ ಮಹಾಲಯ ಅಮಾವಾಸ್ಯೆ ಅಥವಾ ಪಿತೃಪಕ್ಷದ 15 ದಿನಗಳ ಕಾಲ ಪಿತೃಶಾಂತಿ ಮತ್ತು ಶ್ರಾದ್ದ ಮಾಡಲು ಸಾಧ್ಯವಾಗದಿದ್ದರೆ ಪಿತೃಗಳು ನಿಮಗೆ ಮತ್ತಷ್ಟು ಸಮಯವನ್ನು ನೀಡುತ್ತಾರಂತೆ. ಎಲ್ಲಿಯ ತನಕವೆಂದರೆ ದೀಪಾವಳಿ ಅಮಾವಾಸ್ಯೆಯ ತನಕವೂ ಈ ಭೂಲೋಕದಲ್ಲಿದ್ದು ನಿಮ್ಮ ಕುಟುಂಬವನ್ನು ಗಮನಿಸುತ್ತಾರೆ ಎಂದು ಶಾಸ್ತ್ರಗಳಲ್ಲಿ ಹೇಳಲಾಗುತ್ತದೆ. ಪಿತೃಪಕ್ಷದಲ್ಲಿ ಮರಣ ಹೊಂದಿದವರ ಹೆಸರಿನಲ್ಲಿ ಮರೆಯದೆ ಅನ್ನದಾನವನ್ನು ಮಾಡಬೇಕು, ಗೋಸೇವೆಯನ್ನು ಮಾಡಬೇಕು.
ಪ್ರಾಣಿ ಪಕ್ಷಿಗಳು ಮತ್ತು ಗೋವುಗಳ ಆಹಾರಕ್ಕೆ ಹಣ ವಿನಿಯೋಗ ಮಾಡಬೇಕು. ಪಿತೃಗಳ ಕಾರ್ಯ ಮತ್ತು ಶ್ರಾದ್ಧ ಮಾಡಬೇಕೆಂದರೆ ಮಧ್ಯಾಹ್ನದ ಸಮಯದಲ್ಲಿ ಮಾಡಬೇಕು. ಈ ಸಮಯದಲ್ಲಿ ನಿಮ್ಮ ಮೈ ಮೇಲೆ ಯಾವುದೇ ಕಾರಣಕ್ಕೂ ಬಂಗಾರವಿರಬಾರದು, ಅಂದರೆ ಬಂಗಾರದ ಆಭರಣಗಳನ್ನು ಧರಿಸಿರಬಾರದು. ಪಿತೃಗಳ ಶ್ರಾದ್ದ ಕಾರ್ಯ, ತರ್ಪಣ ಮತ್ತು ಶಾಂತಿಯನ್ನು ಮಾಡಬೇಕಾದರೆ ಬಂಗಾರವನ್ನು ನೋಡಬಾರದು. ನಮ್ಮಲ್ಲಿ ಹಲವು ಮಂದಿಗೆ ಈ ವಿಷಯ ಗೊತ್ತಿಲ್ಲದೆ ಈ ತಪ್ಪನ್ನು ಮಾಡುತ್ತಿರುತ್ತಾರೆ. ಮೈ ಮೇಲೆ ಸುಖಾಸುಮ್ಮನೆ ಬೇಕಾದ ಹಾಗೆ ಒಡವೆಗಳನ್ನು ಧರಿಸಿ ಪಿತೃಗಳ ಕಾರ್ಯಕ್ಕೆ ಹೋಗುತ್ತಾರೆ. ಅಸಲಿಗೆ ಆ ಸಮಯದಲ್ಲಿ ನಿಮ್ಮ ಮೈ ಮೇಲೆ ಬಂಗಾರವಿರಬಾರದು, ಬದಲಾಗಿ ಬೆಳ್ಳಿಯ ಆಭರಣಗಳನ್ನು ಧರಿಸಿರಬಹುದು, ಹಾಗೆಯೇ ಬೆಳ್ಳಿಯನ್ನು ನೋಡಬಹುದು. ಇನ್ನೂ ಕೆಲವು ಕಡೆ ಪಿತೃಶಾಂತಿ ಮತ್ತು ಪಿತೃ ಕಾರ್ಯವನ್ನು ಮಾಡುವ ದಿನ ಮನೆಯ ಮುಂದೆ ರಂಗೋಲಿಯನ್ನು ಹಾಕುವುದಿಲ್ಲ, ಹಣೆಗೆ ಕುಂಕುಮವನ್ನು ಧರಿಸುವುದಿಲ್ಲ, ಬದಲಾಗಿ ಹಣೆಗೆ ವಿಭೂತಿಯನ್ನು ಇಟ್ಟುಕೊಂಡಿರುತ್ತಾರೆ. ಹಾಗೆಯೇ ಪಿತೃಪಕ್ಷದ ಅಷ್ಟೂ ದಿನ ಮನೆಯ ಮುಂದೆ ಪಾದರಕ್ಷೆಗಳನ್ನು ಬಿಡಬಾರದು. ಅಷ್ಟೇ ಅಲ್ಲದೆ ಸಾಮಾನ್ಯ ದಿನಗಳಲ್ಲಿಯೂ ಕೂಡ ಪಾದರಕ್ಷೆಗಳನ್ನು ಮನೆಯ ಮುಖ್ಯದ್ವಾರದ ಹೊಸ್ತಿಲಿನ ಮುಂದೆ ಬಿಡಬಾರದು. ಈ ಪಿತೃಪಕ್ಷಗಳ ಸಮಯದಲ್ಲಿ ಬೇರೆಯವರ ಮನೆಯಲ್ಲಿ ಊಟವನ್ನು ಮಾಡಬಾರದು. ಶ್ರಾದ್ಧ, ಪಿಂಡ ಪ್ರದಾನ ಮತ್ತು ಶಾಂತಿ ಮಾಡುವ ಜಾಗದ ಸಮೀಪದಲ್ಲಿ ಕೋಳಿಗಳಾಗಲಿ ಅಥವಾ ಹಂದಿಗಳಾಗಲಿ ಬರಬಾರದು ಎಂದು ಮಾರ್ಕಂಡೇಯ ಪುರಾಣದಲ್ಲಿ ಹೇಳಲಾಗಿದೆ. ಇನ್ನು ಸುಮಂಗಲಿಯರು ಯಾರಾದರೂ ಕುಟುಂಬದಲ್ಲಿ ಮರಣ ಹೊಂದಿದ್ದರೆ ಅವರಿಗೆ ಈ ಪಿತೃಪಕ್ಷದ ಸಮಯದಲ್ಲಿ ನವಣಿ ದಿನ ಕಾರ್ಯ ಮಾಡಬೇಕೆಂದು ಹೇಳಲಾಗುತ್ತದೆ. ಹಾಗೆಯೇ ಯಾರಾದರೂ ಏಕಾದಶಿಯ ದಿನ ಮರಣ ಹೊಂದಿದ್ದರೆ ಅವರಿಗೆ ಈ ಪಿತೃಪಕ್ಷದಲ್ಲಿ ಏಕಾದಶಿ ದಿನವೇ ಶಾಂತಿಯನ್ನು ಮಾಡಬಾರದು, ಬದಲಾಗಿ ದ್ವಾದಶಿಯ ದಿನ ಶಾಂತಿಯನ್ನು ಮಾಡಬೇಕು. ಪಿತೃಪಕ್ಷದಲ್ಲಿ ತದೀಯ ತಿಥಿಯಲ್ಲಿ ಪಿಂಡ ಪ್ರದಾನ ಪಿತೃಶಾಂತಿ ಮಾಡಿದರೆ ನಿಮ್ಮ ವಂಶದಲ್ಲಿ ಯಾರಿಗಾದರೂ ಕಣ್ಣುಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದರೆ ಖಚಿತವಾಗಿ ದೂರವಾಗುತ್ತದೆ ಎಂದು ಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ಪಿತೃಗಳು ಮರಣಿಸಿದ ದಿನ ವಾರ ಗೊತ್ತಿಲ್ಲ ಎನ್ನುವುದಾದರೆ ಪಿತೃಪಕ್ಷದಲ್ಲಿ ಬರುವ ಕಡೆಯ ದಿನ, ಅಂದರೆ ಮಹಾಲಯ ಅಮಾವಾಸ್ಯೆಯ ದಿನ ಪಿತೃಶಾಂತಿ, ಶ್ರಾದ್ಧ ಮತ್ತು ತರ್ಪಣವನ್ನು ಮಾಡಬೇಕು. ಇದರಿಂದ ಮಕ್ಕಳಿಗೆ ಅಥವಾ ಕುಟುಂಬ ಸದಸ್ಯರಿಗೆ ಇರುವಂತಹ ಸರ್ವಶಾಪಗಳು ದೂರವಾಗುತ್ತವೆ ಎಂಬ ನಂಬಿಕೆ ಇದೆ. ಪಿತೃಗಳಿಗೆ ಕುಟುಂಬದ ಮೇಲಿರುವ ಪಿತೃಕೋಪ ಕಡಿಮೆಯಾಗಿ ಸರ್ವ ಪಿತೃಗಳ ಅನುಗ್ರಹ ಉಂಟಾಗಿ ಸರ್ವ ಯಶಸ್ಸು ಮತ್ತು ಸುಖ ಜೀವನ ನಿಮ್ಮದಾಗುತ್ತದೆ. ಸ್ನೇಹಿತರೆ, ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ನಿಮ್ಮ ಗೆಳೆಯರಿಗೂ ಶೇರ್ ಮಾಡಿ. ಹಾಗೆಯೇ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲವೆಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳುವುದರ ಮೂಲಕ ನಮಗೆ ಇನ್ನಷ್ಟು ವಿಡಿಯೋಗಳನ್ನು ಮಾಡಲು ಸಪೋರ್ಟ್ ಮಾಡಿ. ಧನ್ಯವಾದಗಳು.